ಹಲೋ, ಓಂ ಶಾಂತಿ ಅಣ್ಣ. ಅಣ್ಣ, ಏನೋ ತ್ರಿಜರಿಯಲ್ಲಿ ಕೂಡ ಹಾಕ್ತಿದ್ದಿರೋ ತರ ಇದೆ ಅಣ್ಣ. ಇವತ್ತು ಬಾಬವರು ಕೂಡ ಖಜಾನೆ ಬಗ್ಗೆ ತಿಳಿಸಿದಾರಲ್ವಾ? ಬಾಬವರು ಹೇಳ್ತಾರೆ, ಅವಿನಾಶಿ ಜ್ಞಾನ ರತ್ನಗಳ ಅಪಾರ ಖಜಾನೆ ಇದೆ ಅಂತ. ನಾವದನ್ನ ದಾನ ಮಾಡಿ ನಮ್ಮ ಹೊಸಲಿನಿಂದ ಯಾರು ಹೋಗ್ಬಾರ್ದು ಅಂದ್ರೆ ಬಂದಿರೋರಿಗೆ ಪ್ರತಿಯೊಬ್ಬರಿಗೂ ನಾವು ಯಾವ್ದಾದ್ರು ರೀತಿಯಲ್ಲಿ ಜ್ಞಾನವನ್ನ ತಿಳಿಸ್ತಾ ಇರ್ಬೇಕು ಅಂತ ಬಾಬವರು ಇವತ್ತು ಹೇಳಿದ್ರು. ಅರೆ ತಮ್ಮ, ಓಂ ಶಾಂತಿ. ಏನೋ ತಮ್ಮ, ಇವತ್ತು ತುಂಬಾ ಬ್ಯುಸಿ ಆಗಿದ್ಯಾ? ಸರಿ, ಕೆಲವೊಂದ್ ಪಾಯಿಂಟ್ಸ್ ಮಾತ್ರ ನಾನು ನಿನ್ಗೆ ಹೇಳ್ತೀನಿ. ಇವತ್ ಬಾಬಾ ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಮ್ಮ ಬುದ್ಧಿಯೋಗವನ್ನ ಎಲ್ಲ ಕಡೆಯಿಂದ ತೆಗೆದು ತಂದೆ ಒಬ್ಬರನ್ನೇ ನೆನಪು ಮಾಡ್ಬೇಕಂತೆ ತಮ್ಮ. ಅಣ್ಣ, ಬಾಬರು ಹೇಳಿರೋ ಒಂದ್ ಮಾತು ನನಗೆ ನೆನಪು ಬರ್ತಿದೆ. ಅಂತಮತಿ ಸೋ ಗತಿ ಅಂತ. ಅಂದ್ರೆ ಅಂತಿಮ ಸಮಯದಲ್ಲಿ ಯಾರು ನೆನಪು ಬರ್ತಾರೆ, ನಾವು ಅವ್ರ ಹತ್ರನೇ ಹೋಗಿ ಜನ್ಮ ಪಡಿತೀವಿ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಬಾಬರು ಹೇಳ್ತಾರೆ, ಪ್ರಪಂಚದಲ್ಲಿ ಯಾವುದೇ ವಸ್ತು, ಮಿತ್ರ ಸಂಬಂಧಿ ಯಾರು ಕೂಡ ನೆನಪಿಗೆ ಬರಬಾರ್ದು. ಯಾಕಂದ್ರೆ ಈ ಸಮಯದಲ್ಲಿ ಎಲ್ರು ಕೂಡ ದುಃಖವನ್ನ ಕೊಡೋರಾಗಿದ್ದಾರೆ ಅಂತ ಬಾಬವರು ತಿಳಿಸಿದಾರಣ್ಣ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ವಿಶ್ವದ ಮಾಲೀಕರಾಗ್ಬೇಕು ಅಂದ್ರೆ ಅವಶ್ಯವಾಗಿ 63 ಜನ್ಮಗಳ ಲೆಕ್ಕಾಚಾರವನ್ನ ಮುಗಿಸುವ ಪರಿಶ್ರಮ ಪಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ಅಯ್ಯೋ, ನನ್ನಿಂದ ತಡ್ಕಣಕ್ ಆಗಲ್ಲ ಅಂದ್ರು ಮಾಡಿರುವಂತ ಕರ್ಮವನ್ನ ನಾವೇ ಭೋಗಿಸ್ಬೇಕಂತೆ ತಮ್ಮ. ಅಣ್ಣ, ಯಾರಾದ್ರ ಜೊತೆ ಜಗಳ ಆಯ್ತು, ಜಾಸ್ತಿ ಮಾತುಕತೆ, ವಾದ ವಿವಾದ ಆಯ್ತು ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ? ಏನಪ್ಪಾ ನಮ್ಮ ಲೆಕ್ಕಾಚಾರ ಅಂತಾರಲ್ವಾ? ಅದಕ್ಕೋಸ್ಕರ ಬಾಬಾವ್ರತ್ ಹೇಳ್ತಿದ್ದಾರೆ, ಎಲ್ಲಾನು ಕೂಡ ಮರೆತು ಅಶರೀರಿಯಾಗ್ರಿ, ಆಗ್ಲಿ ಎಲ್ಲಾ ಲೆಕ್ಕಾಚಾರ ಕಳ್ದು ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಬಾಬಾರ್ ಹೇಳ್ತಿದ್ದಾರೆ, ನಾನು ಸರ್ವ ಸಂಬಂಧಗಳ ಸಾಕ್ರೀನಾಗಿದ್ದೀನಿ ಅಂತ ಬಾಬಾರು ಇವತ್ತು ಹೇಳಿದ್ದಾರೆ. ಲೇ ತಮ್ಮ, ಪ್ರಪಂಚ ಚೀಚಿ ಪ್ರಪಂಚ ಅಂತೆ. ಬುದ್ಧಿ ಅನ್ನೋದು ಮತ್ತೆ ಮತ್ತೆ ಹಳೆ ಪ್ರಪಂಚದ ಕಡೆ ಹೋಗುತ್ತೆ. ತಂದೆಯ ನೆನ್ಪಿನಲ್ಲಿರ್ತೀವಿ ಅಂತ ಹೇಳಿದಾಗ ಅತೀಂದ್ರಿಯ ಸುಖ ಅನ್ನೋದು ಭಾಸ ಆಗತ್ತಂತೆ ತಮ್ಮ. ಆ ಕಾರಣ ನಿರಂತರ ಬಾಬುರೊಬ್ಬರನ್ನೇ ನೆನಪು ಮಾಡೋಣ ತಮ್ಮ. ಅಣ್ಣ, ಎಲ್ರು ಕೂಡ ನಮ್ಗೆ ಜನನ ಮರಣ ಚಕ್ರ ಅನ್ನೋದು ಬೇಡವೇ ಬೇಡ, ಮುಕ್ತಿ ಬೇಕು ಅಂತ ಎಲ್ರು ಕೂಡ ಕೇಳ್ತಾರೆ. ಆದ್ರೆ ಬಾಬುರು ಹೇಳ್ತಾರೆ, ಈ ಮುಕ್ತಿ ಮತ್ತು ಜೀವನ್ ಮುಕ್ತಿ ಹೇಗ್ ಸಿಗುತ್ತೆ, ಯಾವಾಗ ಸಿಗುತ್ತೆ ಅಂತ ಯಾರು ಕೂಡ ತಿಳ್ಕೊಂಡಿಲ್ಲ. ಸಾಧು ಸಂತರು ಕೂಡ ತಿಳ್ಕೊಂಡಿಲ್ಲ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ದರ್ಶಿಕಾಮಣಿಗಳಾಗಿದ್ದೀರಾ. ಮಾಯಾ ರಾವಣ ನಿಮ್ಮನ್ನ ಹೇಗ್ ಮಾಡ್ಬಿಟ್ಟಿದ್ದಾನೆ ನೋಡ್ರೋ ಅನ್ನೋ ಒಂದ್ ರೀತಿಯಲ್ಲಿ ಹೇಳ್ತಿದ್ದಾರೆ. ದಡ್ರನ್ನ ಬಾಬಾ ಬುದ್ಧಿವಂತರನ್ನಾಗ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ ತಮ್ಮ. ಅಣ್ಣ, ತ್ರಿಮೂರ್ತಿ ಮಾರ್ಗ ಅಂತ ಹೆಸರನ್ನೇ ಇಟ್ಟಿದ್ದಾರೆ. ಆದ್ರೆ ತ್ರಿಮೂರ್ತಿ ಬ್ರಹ್ಮ, ವಿಷ್ಣು, ಶಂಕರ ಇವ್ರು ಯಾರು, ಏನ್ ಮಾಡ್ತಾರೆ, ಎಲ್ಲಿರ್ತಾರೆ ಅಂತ ಯಥಾರ್ಥವಾಗಿ ಯಾರು ಕೂಡ ತಿಳ್ಕೊಂಡಿಲ್ಲ. ಲೇ ತಮ್ಮ, ಬಾಬಾ ಇವತ್ತು ಯಾವಾಗ ಸತ್ಯುಗ ಇತ್ತು ಆಗ ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತಂತೆ. ಆಗ ಒಂದೇ ಧರ್ಮ, ಒಂದೇ ಭಾಷೆ, ಬೇರೆ ಯಾವುದು ಕೂಡ ರಾಜ್ಯ ಇರ್ಲಿಲ್ವಂತೆ ತಮ್ಮ. ಅಣ್ಣ, ಮೊಟ್ಟ ಮೊದಲು ನಾವು ಸತ್ಯುಗದಲ್ಲಿ ಹೋಗ್ತೀವಿ. ಸತ್ಯುಗದಲ್ಲಿ 8 ಜನ್ಮಗಳನ್ನು ಪಡಿತೀವಿ. ಅದಾದ ನಂತರ ರಾಮ ಸೀತೆಯ ರಾಜ್ಯದಲ್ಲಿ ನಾವು ಬರ್ತೀವಿ. ಲೇ ತಮ್ಮ, ಯಾರಾದ್ರೂ ಸತ್ತೋದ್ರೆ ಸ್ವರ್ಗಸ್ಥರಾದ್ರು ಅಂತ ಹೇಳ್ತಾರೆ. ಅದಕ್ ಬಾಬಾ ಹೇಳ್ತಾ ಇದ್ದಾರೆ, ಸ್ವರ್ಗ ಅನ್ನೋದೇನು ಆಕಾಶದಲ್ಲಿ ಇಲ್ಲ ಮಕ್ಕಳೇ. ಇದು ಸಹ ಯಾರು ತಿಳ್ಕೊಂಡಿಲ್ವಂತೆ. ಎಲ್ಲರ ಬುದ್ಧಿ ತಮೋ ಪ್ರಧಾನ ಬುದ್ಧಿ ಅಂತ ಹೇಳ್ತಿದ್ದಾರೆ ನೋಡೋ ತಮ್ಮ. ಅಣ್ಣ, ಸನ್ಯಾಸಿಗಳು ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶ ಆಗ್ಬಿಡುತ್ತು ಅಂತ ಹೇಳ್ತಾರೆ. ಇದರರ್ಥ ಏನಾಗಿರ್ಬೇಕು? ಅವರು ಏನಂತ ತಿಳ್ಕೊಂಡಿರ್ಬಹುದು? ಲೇ ತಮ್ಮ, ಸಾಕಪ್ಪ ಸಾಕು, ಈ ಪ್ರಪಂಚ ಯಾರ ಸವಾಸನು ಬೇಡ, ನನ್ಗೇನು ಬೇಡ ಅಂದ್ರು ಕೂಡ ಯಾರು ಈ ಡ್ರಾಮಾದಿಂದ ತಪ್ಪಿಸ್ಕೊಳೋದಕ್ಕೆ ಸಾಧ್ಯ ಇಲ್ವಂತೆ ಕಣೋ. ಯಾರು ಕೂಡ ಮೋಕ್ಷವನ್ನು ಕೂಡ ಪಡೆಯೋದಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ಒಂದ್ ಕಡೆ ಹೇಳ್ತಾರೆ, ನಮ್ ಗುರುಗಳು ಮೋಕ್ಷವನ್ನ ಪಡ್ಕೊಂಡ್ಬಿಟ್ರು, ಅವ್ರ ಪುನರ್ಜನ್ಮದಲ್ಲಿ ಬರೋದಿಲ್ಲ ಅಂತ. ಅದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ ತಮ್ಮ. ಅಣ್ಣ, ಬಾಬವರು ಸನ್ಯಾಸ ಧರ್ಮವನ್ನು ಕೂಡ ಮಹಿಮೆಯನ್ನ ಮಾಡ್ತಾರೆ. ಬಾಬವರು ತಿಳಿಸ್ತಿದ್ದಾರೆ, ಸನ್ಯಾಸ ಧರ್ಮ ಇರಲಿಲ್ಲ ಅಂದ್ರೆ ಭಾರತ ಒಂದೇ ಸರ್ತಿ ವಿಕಾರದಲ್ಲಿ ಸುಟ್ಟು ಹೋಗ್ಬಿಡ್ತಿತ್ತು, ಪತಿತ ಆಗ್ಬಿಡ್ತಿತ್ತು ಅಂತ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಬಾಬಾವ್ರೊಬ್ರನ್ನೇ ನೆನಪು ಮಾಡ್ಬೇಕಂತೆ. ಯಾವುದೇ ದೇಹದಾರಿಯನ್ನ ನೆನಪು ಮಾಡಬಾರ್ದಂತೆ. ತಾಯಿ ಸತ್ರು ಕೂಡ ಅಲ್ವಾ ತಿನ್ಬೇಕು. ಅಲ್ವಾ ತಿನ್ಬೇಕು ಅಂದ್ರೆ ಖುಷಿ ಖುಷಿಯಿಂದ ಇರ್ಬೇಕು. ಆತ್ಮ ಇನ್ನೊಂದ್ ಕಡೆ ಹೋಗುತ್ತೆ ಅಂತ ಹೇಳಿದಾಗ ಖುಷಿಯಿಂದ ಬೀಳ್ಕೊಡ್ಗೆ ಕೊಡ್ಬೇಕಂತೆ ತಮ್ಮ.
ಅಣ್ಣ, ಅಮರನಾಥ ಕಥೆ ಅಂತ ಎಲ್ರು ಕೂಡ ಹೇಳ್ತಾರಲ್ವಾ? ಅಮರನಾಥ ಕಥೆ ಅಂದ್ರೆ ಅಮರನಾಥ ಇದೆಯಲ್ಲ ಪರ್ವತದ ಮೇಲೆ, ಅಲ್ಲಿ ಹೋಗಿ ಕೇಳುವಂತ ಕಥೆನ ಅಮರನಾಥ ಅಂತ ಹೇಳ್ತಾರ. ಮತ್ತೆ ಪಾರ್ವತಿ ಒಬ್ರೇ ಅಮರನಾಥ ಕೇಳಿದ್ಲು ಅಂತ ಹೇಳ್ತಾರಲ್ವಾ ಅಣ್ಣ? ಈ ರಹಸ್ಯ ಏನಾಗಿರ್ಬೋದು? ಲೇ ತಮ್ಮ, ಮುಟ್ಟಿದ್ರೆ ಮುನಿ ಗಿಡ ಇದೆಯಲ್ಲ, ಮುಟ್ಟಿದ್ರೆ ಅದ್ ಬಾಡೋಗುತ್ತೆ. ಅದೇ ರೀತಿ ಬಾಬಾ ಹೇಳ್ತಾ ಇದ್ದಾರೆ, ಎಂದು ಯಾವುದೇ ಮಾತಿನಲ್ಲಿ ಮುಟ್ಟಿದ್ರೆ ಮುನಿ ಆಗ್ಬಾರ್ದಂತೆ, ಈಶ್ವರಿಯ ಬಾಲ್ಯವನ್ನ ಮರೆತು ಬಾಡೋಗ್ಬಾರ್ದಂತೆ ತಮ್ಮ. ಹೇಗೆ ಹೂವು ನೀರ್ ಹಾಕೋದಿಲ್ಲ ಅಂದ್ರೆ ಬಾಡೋಗುತ್ತಲ್ಲ, ನಾವು ಸದಾ ಖುಷಿ ಖುಷಿಯಿಂದ ಇರ್ತೀವಿ ಅಂದ್ರೆ ಬಾಡೋಗಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ. ಅಣ್ಣ, ಬಾಬಾವ್ರು ಹೇಳ್ತಿದ್ದಾರೆ, ಇಲ್ಲಿರುವಂತ ಯಾವುದ್ರ ಮೇಲೂ ಕೂಡ ನಾವು ಮಮತ್ವನ ಇಟ್ಕೊಳ್ಬಾರ್ದು. ಕಣ್ಣಿಂದ ಏನ್ ಕಾಣಿಸಿದ್ರು ಕೂಡ ನೋಡಿದ್ರು ಕೂಡ ನೋಡ್ದಂತಿರ್ಬೇಕು ಅಂತ ಹೇಳ್ತಿದ್ದಾರೆ ಅಣ್ಣ. ಅದಕ್ಕೆ ನಾವು ಸೋಡಾ ಗ್ಲಾಸ್ ಹಾಕೊಂಡು ಓಡಾಡೋದು ಒಳ್ಳೇದಲ್ವಾ? ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ತಂದೆಯನ್ ನೆನಪು ಮಾಡ್ಬೇಕಂತೆ, ಇದ್ರಿಂದನೇ ಜಾಸ್ತಿ ಸಂಪಾದನೆ ಅಂತೆ. ಆ ಕಾರಣ ಯಾವುದೇ ದೇಹದಾರಿಗಳನ್ನ ಸಂಬಂಧಿಗಳನ್ನ ನೆನಪು ಮಾಡ್ಕೊಂಡು ಹತ್ಕೊಂಡ್ ಕೂತ್ಕೊಳ್ಬಾರ್ದಂತೆ ತಮ್ಮ. ಬಾಬಾ ನೋಡೋ ಎಷ್ಟು ಒಳ್ಳೆ ಯುಕ್ತಿಯನ್ನ ತಿಳಿಸ್ಕೊಡ್ತಾರೆ. ಅಣ್ಣ, ಬಾಬಾವರು ವಿಶ್ವದ ರಾಜ್ಯವನ್ನ ಪಡ್ಕೊಳ್ಳೋದಕ್ಕೆ ಒಂದ್ ಸಹಜ ಯುಕ್ತಿಯನ್ನು ತಿಳಿಸಿದ್ದಾರೆ. ನಿಮ್ಗೆ ಏನು ಜ್ಞಾನ ಅರ್ಥ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಕೊಡುವಂತ ಆಸ್ತಿನ ನೆನ್ಪ್ ಮಾಡಿ ಮಕ್ಳೇ ಅಂತ ಹೇಳ್ತಾರೆ. ಲೇ ತಮ್ಮ, ಜ್ಞಾನದ ಲೈಟ್ ಮೈಟ್ ಮೂಲಕ ಬಲಹೀನ ಸಂಸ್ಕಾರಗಳನ್ನ ಸಮಾಪ್ತಿಗೊಳಿಸುವಂತಹ ಶಕ್ತಿ ಸಂಪನ್ನರಾಗ್ಬೇಕು ಅಂತ ಬಾಬಾ ಇವತ್ತು ವರದಾನವನ್ನ ಹೇಳ್ತಿದ್ದಾರೆ ತಮ್ಮ. ಎಷ್ಟು ಚೆನ್ನಾಗಿ ಹೇಳ್ತಾರಲ್ವೇನೋ, ನಮಗೇನ್ ಬೇಕೋ ಅವತ್ತಿಗೆ ಊಟ ಮಾಡಿಸ್ತಾರೆ ಬಾಬಾ. ಬಿಸಿ ಬಿಸಿ ಹಲ್ವಾವನ್ನು ತಿನ್ನಿಸ್ತಾ ಇದ್ದೀನಿ ಅಂತಿದ್ದಾರೆ ನೋಡೋ ತಮ್ಮ, ಎಷ್ಟ್ ಚೆನ್ನಾಗಿದೆ ಅಲ್ವೇನೋ. ನಮ್ಮ ಮುಖದಲ್ಲಿ ಪ್ರಸನ್ನತೆ ಯಾವಾಗ ಇರುತ್ತೆ ಅಂತಂದಾಗ, ಯಾವಾಗ ನಮ್ಮಲ್ಲಿ ಸರ್ವ ಪ್ರಾಪ್ತಿಗಳಿರುತ್ತೆ, ಆಗ್ಲೇ ನಾವು ಹರ್ಷಿತ ಚಿತ್ತರಾಗಿರ್ತೀವಿ, ಪ್ರಸನ್ನ ಚಿತ್ತರಾಗಿರ್ತೀವಿ. ಪ್ರಸನ್ನ ಚಿತ್ತರಾಗಿದ್ರೆ ಪ್ರಶ್ನೆ ಚಿತ್ತರಾಗಿ ಇರೋದಿಲ್ಲ. ಹಾಗಾದ್ರೆ ನೀವು ಕೂಡ ಪ್ರಸನ್ನ ಚಿತ್ತರಾಗಿರ್ತೀರ ತಾನೆ? ಪ್ರಸನ್ನ ಚಿತ್ತರಾಗೋದಕ್ಕೆ ಇನ್ನೊಂದು ಯುಕ್ತಿ ಏನು ಅಂದ್ರೆ, ಎಲ್ರಿಗೂ ಕೂಡ ನಾವು ಜ್ಞಾನವನ್ನ ಕೊಡ್ಬೇಕು. ಆ ಕಾರಣ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಕೂಡ ಓಂ ಶಾಂತಿ. ಲೇ ತಮ್ಮ, ಬಾಬಾ ಇವತ್ತು ಎಷ್ಟೊಂದು ಯುಕ್ತಿಗಳನ್ನ ತಿಳಿಸಿದ್ರು. ಒಂದು, ಮೋಹವನ್ನ ಬಿಡ್ಬೇಕು, ಖುಷಿಯಿಂದ ಇರ್ಬೇಕು, ಯಾವುದೇ ದೇಹದಾರಿಗಳ ಜೊತೆಯಲ್ಲಿ ಮೋಹವನ್ನ ಇಟ್ಕೊಳ್ಬಾರ್ದು. ಸ್ವರ್ಗದ ಬಗ್ಗೆನೂ ಹೇಳಿದ್ರು, ನಾವು ದಡ್ಡರಾಗ್ಬಿಟ್ಟಿದೀವಿ ಅಂತಾನೂ ಕೂಡ ಹೇಳಿದ್ರು ನೋಡೋ ತಮ್ಮ. ಸನ್ಯಾಸಿಗಳ ಮಹಿಮೆಯನ್ನು ಕೂಡ ಬಾಬಾ ಮಾಡಿದ್ರು, ಡ್ರಾಮಾದ ರಹಸ್ಯವನ್ನು ಕೂಡ ತಿಳಿಸಿದ್ರು. ಎಷ್ಟು ಚೆನ್ನಾಗಿ ಬಾಬಾ ಆದಿ ಮಧ್ಯ ಅಂತ್ಯ ಕರ್ಮದ ಗುಹ್ಯಗತಿಯನ್ನ ತಿಳಿಸಿದ್ರು ಅಂತ ಹೇಳಿದಾಗ ಬಾಬನಿಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲದಲ್ವೇನೋ. ನಾನು ಅಂದ್ಕೊಳ್ತೀನಿ ಇದು ನಿಮ್ಗಿಷ್ಟ ಆಯ್ತು. ಈ ಅಣ್ಣನ ಕಡೆಯಿಂದನೂ ಕೂಡ ಓಂ ಶಾಂತಿ.